ಕೆಮ್ಮಿನಿಂದ ಗಂಟಲು ಉರಿ ಇದ್ದರೆ ಹಾಗೂ ಹಳದಿ ಬಣ್ಣದ ಕಫ ಬರುತ್ತಿದ್ದರೆ ಜ್ಯೇಷ್ಠ ಮಧು ಪುಡಿಯೊಂದಿಗೆ ತುಪ್ಪ ಮತ್ತು ಜೇನುತುಪ್ಪ ಕಲಿಸಿ ಸೇವಿಸಿದರೆ ಕೆಮ್ಮು ಕಡಿಮೆಯಾಗುತ್ತದೆ. ಒಂದೆಲಗದ ಕಷಾಯವನ್ನು ಸೇವಿಸಿದರೆ ಕೆಮ್ಮು ಗುಣವಾಗುತ್ತದೆ. ಒಣ ಕೆಮ್ಮು ಇದ್ದರೆ ಕ್ಯಾರೆಟ್ ಜ್ಯೂಸ್ಗೆ ಕರಿಮೆಣಸಿನ ಪುಡಿ ಮತ್ತು ಸಕ್ಕರೆ ಸೇರಿಸಿ ಸೇವಿಸಿದರೆ ಕೆಮ್ಮು ಕಡಿಮೆಯಾಗುತ್ತದೆ. 1 ಚಮಚ ವೀಳ್ಯದೆಲೆ ರಸಕ್ಕೆ 1/4 ಚಮಚ ಬಿಳಿ ಈರುಳ್ಳಿ ರಸ, 2 ಚಮಚ ಜೇನುತುಪ್ಪ ಹಾಗೂ ಸ್ವಲ್ಪ ಇಂಗು ಸೇರಿಸಿ ಸೇವಿಸಿದರೆ ಮಕ್ಕಳಲ್ಲಿ ಬರುವ ಕೆಮ್ಮು ನಿವಾರಣೆಯಾಗುತ್ತದೆ. 8 ರಿಂದ 10 ಹನಿ ಬಾದಾಮ್ ಎಣ್ಣೆಯನ್ನು 1 ಲೋಟ ಹಾಲಿನಲ್ಲಿ ಸೇವಿಸಿದರೆ ಒಣ ಕೆಮ್ಮು ಕಡಿಮೆಯಾಗುತ್ತದೆ. ನೆಗಡಿ, ಗಂಟಲು ಕೆರೆತ ಶುರುವಾದ ಕೂಡಲೇ ನೀರಿಗೆ ಸೈಂಧವ ಉಪ್ಪು ಹಾಕಿ ಗಾರ್ಗಲ್ ಮಾಡಬೇಕು. ಎದೆಯಲ್ಲಿ ಕಫ ಕಟ್ಟಿ ಹೆಚ್ಚು ಕೆಮ್ಮಿದ್ದರೆ ಸಾಸಿವೆ ಎಣ್ಣೆಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಬಿಸಿ ಮಾಡಿ ಇಡೀ ಶರೀರಕ್ಕೆ ಹಚ್ಚಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಬೇಕು. ಜೇನುತುಪ್ಪ, ತುಪ್ಪ, ಅರಿಶಿನ, ಲವಂಗ, ಕರಿಮೆಣಸು, ಹಿಪ್ಪಲಿಯನ್ನು ಊಟದಲ್ಲಿ ಹೆಚ್ಚು ಬಳಸಬೇಕು. ಇನ್ನೂ ಹೆಚ್ಚಿನ ಸೌಂದರ್ಯ ಮತ್ತು ಆರೋಗ್ಯ ಸಂಬಂಧಿತ ಸಲಹೆಗಳಿಗಾಗಿ ಮನೆಮದ್ದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಧನ್ಯವಾದಗಳು.